ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರಯಾಣ ಮಾಡ್ತಿರೋರಿಗೆ ಬಲ ತುಂಬೋ ಕೆಲಸ ಮಾಡ್ತಿದ್ದಾರೆ. ಈ ಪ್ರಯಾಣದಲ್ಲಿ ಎಷ್ಟೋ ಜನ ತಮ್ಮ ವೈಯಕ್ತಿಕ ಜೀವನದಲ್ಲಿ ಕನಸುಗಳನ್ನು ಸಾಕಾರ ಮಾಡಿಕೊಂಡಿರುವ ಉದಾಹರಣೆಗಳಿವೆ. ಉನ್ನತ ಹಂತಗಳಿಗೆ ಹೋಗಿರುವ ಉದಾಹರಣೆ ಇದೆ. ನಾಲ್ಕಾರು ಜನರಿಗೆ ಪ್ರೇರಣೆ ನೀಡಿರುವ ಉದಾಹರಣೆ ಇದೆ. ಮತ್ತು ಜೊತೆ ಜೊತೆಗೆ ಎಷ್ಟೋ ಜನ ಪ್ರಯತ್ನ ಮಾಡ್ತಾ ಮಾಡ್ತಾ ಬದುಕಿನ ದಾರಿಯಲ್ಲಿ ದೂರ ಕ್ರಮಿಸಿ ಅತ್ಯಂತ ಎತ್ತರದ ಸ್ಥಾನದಲ್ಲಿ ನಿಂತಿರುವ ಉದಾಹರಣೆಯೂ ಇದೆ. ಈ ಸಂಸ್ಥೆಯ ಪ್ರಯತ್ನ ವಿಭಿನ್ನವಾಗಿದೆ, ವಿಶಿಷ್ಟವಾಗಿದೆ ಮತ್ತು ಸ್ಪರ್ಧಾರ್ಥಿಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಅವರು ಹೊಸ ಹೊಸ ಆಲೋಚನೆಗಳನ್ನು ಎಲ್ಲರ ಮುಂದೆ ತರೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ, ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ತರಬೇತಿಯನ್ನು ಪಡೀಲಿ, ತಮ್ಮ ಬದುಕನ್ನು ರೂಪಿಸಿಕೊಳ್ಳಲಿ ಅನ್ನೋ ಹಾರೈಕೆಯೊಂದಿಗೆ ಇವತ್ತು ನಿಮ್ಗಳ ಜೊತೆಯಲ್ಲಿ ಒಂದು ಎರಡು ಮೂರು ಚಿಂತನೆಗಳನ್ನು ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡ್ತೀನಿ. ಒಂದು ಸ್ವಲ್ಪ ವರ್ಷಗಳ ಹಿಂದೆ, ಅಂದರೆ ಸುಮಾರು ಒಂದು 50-100 ವರ್ಷಗಳ ಹಿಂದೆ ಮನುಷ್ಯ ಪ್ರಪಂಚದಲ್ಲಿ ಕಲ್ಪನೆಗೆ ಬಹಳ ಅವಕಾಶ ಇತ್ತು. ಎಷ್ಟರ ಮಟ್ಟಿಗೆ ಅಂದರೆ ಒಬ್ಬ ಮನುಷ್ಯ ಒಂದು ಕಡೆ ಕೂತ್ರೆ ಬರೀ ಯೋಚನೆ ಮಾಡ್ತಿದ್ದ, ಇದಾಗ್ಬೋದು, ಇದಾಗೋದಿಲ್ಲ, ಇದು ಸಾಧ್ಯ ಇದೆ, ಇದು ಅಸಾಧ್ಯ ಇದೆ ಅಂತ ಕಲ್ಪನಾ ಲೋಕದಲ್ಲೇ ವಿಹಾರ ಮಾಡೋದಕ್ಕೆ ತನ್ನನ್ನು ತಾನು ತೊಡಗಿಸ್ಕೊಳ್ತಿದ್ದ. ಆಕಾಶದಲ್ಲಿ ಹಾರಾಡೋದು, ನೀರಿನಲ್ಲಿ ಈಜಾಡೋದು, ದೂರದ ಊರಿಗೆ ಹೋಗೋದು, ಎಲ್ಲೋ ಇರೋರನ್ನು ನೋಡೋದು, ಯಾರದ್ದೋ ಜೊತೆ ಮಾತಾಡೋದು ಮನುಷ್ಯನಿಗೆ ಕಗ್ಗಂಟಾಗಿ ಉಳಿದುಬಿಟ್ಟಿತ್ತು. ಆದರೆ ಭಗವಂತ ಎಷ್ಟು ವಿಶಿಷ್ಟವಾದ ಕೆಲಸ ಮಾಡಿದ್ದಾನೆ ಅಂದರೆ, ಯಾವ್ಯಾವ ಸಂಗತಿಗಳು ಮನುಷ್ಯನಿಗೆ ಅಸಾಧ್ಯ ಅನ್ನೋ ತೀರ್ಮಾನವನ್ನು ಮನುಷ್ಯ ಮಾಡ್ತಿದ್ದನೋ, ಕಲ್ಪನೆ ಮಾಡ್ತಿದ್ದನೋ, ಆ ಎಲ್ಲ ಸಂಗತಿಗಳನ್ನು ಒಂದೇ ಜಾಗೆಯಲ್ಲಿ ಕುಳಿತು ಕೆಲವೇ ಕ್ಷಣಗಳಲ್ಲಿ ಮನುಷ್ಯ ಅನುಭವಿಸೋದಕ್ಕೆ ಅವಕಾಶ ಇರುವಂತಹ ಶಕ್ತಿಯನ್ನು ಮನುಷ್ಯನೊಳಗಡೆ ಒದಗಿಸಿಟ್ಟಿದ್ದ. ಇದರ ಪರಿಣಾಮ ಏನಾಯಿತು ಅಂದರೆ, ಮನುಷ್ಯ ಪ್ರಯತ್ನಶೀಲ ಆದ, ಆವಿಷ್ಕಾರ ಮಾಡಿದ, ಹೊಸ ಹೊಸ ಸಂಶೋಧನೆಗಳನ್ನು ಮಾಡಿದ, ಜಗತ್ತಿನ ತುಂಬ ವಿಸ್ತಾರವನ್ನು ತನ್ನ ಕಬಂಧ ಬಾಹುಗಳಿಂದ ತಾನೇ ಚಾಚಿಕೊಂಡ, ಜಗತ್ತನ್ನು ಅಂಗೈಯೊಳಗಡೆ ಇಟ್ಕೊಂಡು ಜಗತ್ತನ್ನೇ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗಡೆ ಕುಣಿಸೋ ಅಷ್ಟರ ಮಟ್ಟಿಗೆ ಮನುಷ್ಯ ಬೆಳೆದ. ಇದೆಲ್ಲದರ ಒಟ್ಟು ತಾತ್ಪರ್ಯ ಏನು ಅಂದರೆ, ಅಸಾಧ್ಯ ಅನ್ನೋದು ಮನುಷ್ಯನಿಗೆ ಯಾವುದೂ ಇಲ್ಲ. ನಥಿಂಗ್ ಈಸ್ ಇಂಪಾಸಿಬಲ್ ಟು ಹ್ಯೂಮನ್ ಬೀಯಿಂಗ್. ಹಿ ಕ್ಯಾನ್ ಡೂ ಮಾರ್ವಲಸ್ ಥಿಂಗ್ಸ್. ಎವ್ರಿವನ್, ಎವ್ರಿಬಡಿ ಈಸ್ ಯುನಿಕ್. ಯಾರು ವೀಕ್, ಯಾರು ಸ್ಟ್ರಾಂಗ್, ಯಾರು ಗೆಲ್ಲಬಲ್ಲರು, ಯಾರು ಸೋಲ್ತಾರೆ, ಯಾರಿಗೆ ಶಕ್ತಿ ಇದೆ, ಯಾರು ಅಶಕ್ತರು ಅನ್ನೋದನ್ನು ನಿರ್ಧಾರ ಮಾಡೋದಕ್ಕೆ ಆಗೋದಿಲ್ಲ. ಅಥವಾ ಈ ಭೂಮಿ ಮೇಲಿರೋ ನಾವು ಒಟ್ಟು ಜನ ಎಲ್ಲರೂ ಯಾರೂ ಸಶಕ್ತರಾಗಿಯೋ ಅಶಕ್ತರಾಗಿಯೋ ಹುಟ್ಟಿಲ್ಲ. ಎಲ್ಲರಿಗೂ ಒಂದೇ ರೀತಿಯ ಸಾಮರ್ಥ್ಯ ಇದೆ. ಎಲ್ಲರಿಗೂ ಎಂಥ ಸಾಮರ್ಥ್ಯ ಇದೆ ಅಂದರೆ, ಎಲ್ಲರೂ ಸಾಧಿಸಬಲ್ಲರು ಅಂಥ ಸಾಮರ್ಥ್ಯ ಪ್ರತಿಯೊಬ್ಬರೊಳಗಡೆ ಹುದುಗಿದೆ. ಆದ್ದರಿಂದಲೇ ಸ್ವಾಮಿ ವಿವೇಕಾನಂದರು ಪ್ರತಿಯೊಬ್ಬರೂ ಸಾಧಿಸಬಲ್ಲರು, ಯಶಸ್ಸು ಕನಸಲ್ಲ, ಯಶಸ್ಸನ್ನು ನನಸು ಮಾಡಿಕೊಳ್ಳಬೇಕಾದ್ರೆ ವ್ಯಕ್ತಿ, ಸಾಧಕ, ವಿದ್ಯಾರ್ಥಿ ಮಾಡಲೇಬೇಕಾದ ಕೆಲವು ಸೂಕ್ಷ್ಮ ಅಂಶಗಳನ್ನು ಅವರು ಬೋಧನೆಯಲ್ಲಿ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದಾರೆ. ಯಾರಿಗಾದರೂ ಒಂದು ಕನಸಿದ್ದರೆ, ಒಂದು ಗುರಿ ಇದ್ದರೆ, ಆ ಕನಸನ್ನು ನನಸು ಮಾಡ್ಕೋಬೇಕು, ಗುರಿಯನ್ನು ಮುಟ್ಟಬೇಕು ಅನ್ನೋ ಛಲ ಇದ್ದರೆ ಏನಾದರೂ ಒಂದಿಷ್ಟು ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಕೈ ಕಟ್ಟಿ ಕೂತರೆ ಯಾವ ಕನಸು ನನಸು ಆಗೋದಿಲ್ಲ. ಇದ್ದಲ್ಲೇ ಇದ್ದರೆ ಯಾವತ್ತೂ ಗುರಿ ತಲುಪೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಯಾರೇ ಆಗ, ಅವರು ಹಳ್ಳಿಯಿಂದ ಬರಲಿ, ಪಟ್ಟಣದಿಂದ ಬರಲಿ, ವಿದ್ಯಾವಂತರಿರಲಿ, ಅವಿದ್ಯಾವಂತರಿರಲಿ, ಗಂಡು ಮಕ್ಕಳಿರಲಿ, ಹೆಣ್ಮಕ್ಳಿರಲಿ, ಶ್ರೀಮಂತರಿರಲಿ, ಬಡವರಿರಲಿ, ಯಾರೇ ಇರಲಿ, ಹೂ ಎವರ್ ಇಟ್ ಮೇ ಬಿ, ಯಾರು ಬೇಕಾದರೂ ಸಾಧನೆ ಮಾಡಬಹುದು. ಆದರೆ ಸಾಧನೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಅರ್ಥ ಮಾಡ್ಕೋ. ಒಂದು ಸರಿ ಸಾಧನೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಅರ್ಥ ಆಯಿತು, ಆ ಅರ್ಥವನ್ನು ಜೀವನ ಪರ್ಯಂತರ ಅಂದರೆ ಸಾಧನೆ ಮಾಡೋವರೆಗೂ ಅನುಪಾಲನೆ ಮಾಡಬೇಕು. ಆಗ ಮಾತ್ರ ನಾವು ಸಾಧಕರಾಗೋದಕ್ಕೆ ಸಾಧ್ಯ ಆಗುತ್ತೆ ವಿನಃ ಬರೀ ಕನಸು ಕಂಡ್ರೆ, ಬರೀ ಗುರಿ ಇಟ್ಕೊಂಡ್ರೆ, ಬರೀ ಓದಿದರೆ, ಬರೀ ಬರೆದ್ರೆ, ಬರೀ ತರಬೇತಿ ತೊಗೊಂಡ್ರೆ ವ್ಯರ್ಥ ಪ್ರಯತ್ನ ಆಗುತ್ತೆ. ಹೊಳೆಯೊಳಗಡೆ ಹುಣಸೆ ಹಣ್ಣು ತೊಳೆಯೋದು ಅಂತ ಒಂದು ಗಾದೆ ಮಾತಿದೆ, ಕೇಳಿದ್ದೀರಿ? ಹೊಳೆಯೊಳಗಡೆ ಹುಣಸೆ ಹಣ್ಣು ತೊಳೆದ್ರೆ ಹುಣಸೆ ಹಣ್ಣಿನೊಳಗಡೆ ಇರೋ ಹುಳಿ ವ್ಯರ್ಥ ಆಗುತ್ತೆ ವಿನಃ ಹೊಳೆಗೇನೂ ನಷ್ಟ ಆಗೋದಿಲ್ಲ. ನಾವು ಸಾಧಿಸಬೇಕು ಅನ್ನೋ ಆಸೆ ಇಟ್ಕೊಂಡಿರೋರು
ಒಂದು ಕ್ರಮ ಗೊತ್ತಿಲ್ಲದೆ ವ್ಯರ್ಥ ಪ್ರಯತ್ನ ಮಾಡಿದರೆ ಸಮಯ, ದುಡ್ಡು, ಶ್ರಮ ಮೂರು ವ್ಯರ್ಥ ಆಗಿ ಹೋಗ್ತದೆ. ಸಮಯ, ದುಡ್ಡು, ಶ್ರಮನ ಮತ್ತೆ ಮತ್ತೆ ನಾವು ನಿರ್ಮಾಣ ಆಗೋದಕ್ಕೆ ಮಾಡೋದಕ್ಕೆ ಆಗೋದಿಲ್ಲ. ಹೋಗಿರೋ ಸಮಯನ ಯಾರಾದರೂ ಖರೀದಿ ಮಾಡೋದಕ್ಕಾಗುತ್ತೆ, ಮತ್ತೆ ತಯಾರಿ ಮಾಡೋದಕ್ಕಾಗುತ್ತೆ, ನಿರ್ಮಾಣ ಮಾಡೋದಕ್ಕಾಗುತ್ತೆ, ಸಾಧ್ಯನೇ ಇಲ್ಲ. ಈ ಈ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಯಾವ ಸಾಧಕ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾನೋ, ಶ್ರದ್ಧಾಪೂರ್ವಕ ಪ್ರಯತ್ನವನ್ನು ಮಾಡ್ತಾನೋ, ಆ ಸಾಧಕ ಸಾಧನೆಯ ಹಾದಿಯಲ್ಲಿ ಮುಂದೆ ಹೋಗ್ತಾನೆ. ಜಗತ್ತಿನ ಯಾವುದೇ ಸಾಧಕನ ಜೀವನ ಚರಿತ್ರೆಯನ್ನು ನೀವು ಗಮನಿಸಬೇಕು. ಯಾವುದೇ ಸಾಧಕಂದು, ಯಾವುದೇ ದೇಶದ, ಯಾವುದೇ ಕ್ಷೇತ್ರದ, ಆ ಸಾಧಕನ ಜೀವನ ನಮಗೇನು ಹೇಳುತ್ತೆ ಅಂದರೆ ಪ್ರಯತ್ನವನ್ನು ತೋರಿಸುತ್ತೆ. ಆ ಸಾಧಕ ಪಟ್ಟಿರುವ ಶ್ರಮ, ಆ ಸಾಧಕ ಹಾಕಿಕೊಂಡಿರುವ ಯೋಜನೆಗಳು, ಯೋಜನೆಯನ್ನು ಪೂರ್ಣಗೊಳಿಸೋದಕ್ಕೆ ಆ ಸಾಧಕ ಮಾಡಿರುವ ಪ್ರಯತ್ನಗಳ ಪೂರ್ಣ ಪಾಠ ಆತನ ಜೀವನ ಆಗಿರುತ್ತೆ. ಆದ್ದರಿಂದ ಯಶಸ್ಸು ಸಾಧಿಸಬೇಕು ಅನ್ನೋ ಕನಸಿರೋ ನಾವು ಒಂದಿಷ್ಟು ಸಾಮಾನ್ಯ ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಸಾಮಾನ್ಯ ಸಂಗತಿಗಳು ನೋಡೋದಕ್ಕೆ, ಕೇಳೋದಕ್ಕೆ, ಆದರೆ ಅಳವಡಿಸಿಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟದಾಯಕವಾದ ಅಂಶಗಳು. ಮೊದಲನೇದಾಗಿ ನಮಗೆ ನಮ್ಮ ಮೇಲೆ ವಿಶ್ವಾಸ ಇರಬೇಕು. ಏನಾಗಬೇಕು ಹೇಳಿ? ವಿ ಶುಡ್ ಬಿಲೀವ್ ಅವರ್ ಸೆಲ್ಫ್ಸ್. ಎಷ್ಟೋ ಜನ ಪ್ರಯತ್ನ ಮಾಡ್ತಾರೆ, ಕನಸು ಕಾಣ್ತಾರೆ, ಶ್ರಮ ಹಾಕ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ತರಬೇತಿನೂ ತಗೋತಾರೆ, ಪ್ರಯತ್ನನೂ ಪಡ್ತಾರೆ, ಆದರೆ ಸಕ್ಸಸ್ಫುಲ್ ಆಗೋದಿಲ್ಲ. ಎಷ್ಟೋ ಪರೀಕ್ಷೆಗಳಿಗೆ ಕುಳಿತುಕೊಳ್ತಾರೆ, ಎಷ್ಟು ಪುಸ್ತಕ ಖರೀದಿ ಮಾಡ್ತಾರೆ ಅಂದರೆ ಬಾಕಿ ಯಾರ ಹತ್ತಿರ ಇರಲಾರದಷ್ಟು ಪುಸ್ತಕ ಇವ್ರ ಹತ್ರ ಇರುತ್ತೆ. ಬಾಕಿ ಯಾರೂ ಕಳೀಲಾರದಷ್ಟು ಸಮಯನ ಇವರು ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಮಗ್ನ ಆಗಿ ಕಳೆದಿರ್ತಾರೆ. ಆದರೆ ಅವ್ರಿಗೆ ಯಶಸ್ಸು ಸಿಗೋದಿಲ್ಲ. ಯಾಕೆ ಅಂದರೆ ಅವರಿಗೆ ಪುಸ್ತಕದ ಮೇಲೆ ನಂಬಿಕೆ ಇರುತ್ತೆ, ಕೋಚಿಂಗ್ ಮೇಲೆ ನಂಬಿಕೆ ಇರುತ್ತೆ, ಗೈಡ್ ಮೇಲೆ, ಡೈಜೆಸ್ಟ್ ಮೇಲೆ ನಂಬಿಕೆ ಇರುತ್ತೆ, ಕಥೆ ಮೇಲೆ, ಪುರಾಣದ ಮೇಲೆ ನಂಬಿಕೆ ಇರುತ್ತೆ, ತನ್ನ ಮೇಲೆ ನಂಬಿಕೆ ಇರೋದೇ. ಸ್ವಾಮಿ ವಿವೇಕಾನಂದರದೊಂದು ಮಾತಿದೆ, ಯಾರಿಗೆ ತನ್ನಲ್ಲಿ ತನಗೆ ನಂಬಿಕೆ ಇಲ್ಲವೋ ಅವರು ಎಂದೆಂದೂ ಏನನ್ನೂ ಸಾಧಿಸಲಾರ. ಹಳೆ ಧರ್ಮಗಳು ಹೇಳ್ತಾವೆ, ದೇವರನ್ನು ನಂಬದೇ ಇರೋನು ನಾಸ್ತಿಕ. ವಿವೇಕಾನಂದರ ಧರ್ಮ ಹೇಳುತ್ತೆ, ತನ್ನನ್ನು ತಾನು ನಂಬದೇ ಇರೋನು ನಾಸ್ತಿಕ. ಡೆಫಿನೇಷನ್ ವಿವೇಕಾನಂದರು ಧರ್ಮಕ್ಕೆ ಕೊಡೋ ಡೆಫಿನೇಷನ್, ಸಾಧಕರಿಗೆ ಬೇಕಾಗಿರುವಂಥ ಧರ್ಮಕ್ಕೆ ಕೊಡೋ ಡೆಫಿನೇಷನ್. ದೋಸ್ ಹೂ ಡೋಂಟ್ ಬಿಲೀವ್ ದೆಮ್ ಸೆಲ್ಫ್, ಯಾರಿಗೆ ತನ್ನಲ್ಲಿ ತನಗೆ ನಂಬಿಕೆನೇ ಇಲ್ವೋ, ವಿಶ್ವಾಸನೇ ಇಲ್ವೋ, ಶ್ರದ್ಧೆನೇ ಇಲ್ವೋ, ನಾನು ಮಾಡಬಲ್ಲೆ, ಸಾಧಿಸಬಲ್ಲೆ, ಗೆಲ್ಲಬಲ್ಲೆ, ಮೇಲೆ ಬರಬಲ್ಲೆ, ಯಶಸ್ಸು ಸಂಪಾದಿಸಬಲ್ಲೆ ಅನ್ನೋ ನಂಬಿಕೆ ಇಲ್ವೋ, ಅವರಿಂದ ಏನೂ ಮಾಡೋಕ್ಕಾಗೋದಿಲ್ಲ. ನೀವು ಇಂಥ ಸಾವಿರ ಕೋಚಿಂಗ್ ಸೆಂಟ್ರಿಗೆ ಹೋದರು, ಇಂಥ ಸಾವಿರ ಭಾಷಣ ಕೇಳಿದರು, ಸಾವಿರ ಪುಸ್ತಕ ಓದಿದರು, ನಿಮ್ಮ ಕನಸು ನನಸಾಗೋದಿಲ್ಲ. ನಿಮ್ಮ ಕನಸು ನನಸಾಗಬೇಕಾದ್ರೆ ಮೊದಲು ಮಾಡಬೇಕಾಗಿರೋ ಕೆಲಸ ಏನಂದರೆ ನಿಮ್ಮನ್ನು ನೀವು ನಂಬಬೇಕು. ಯಾಕೆ ನಿಮ್ಮನ್ನು ನೀವು ನಂಬಬೇಕು ಅಂದರೆ ಈ ಜಗತ್ತಿನಲ್ಲಿ ಅತ್ಯಂತ ಶಕ್ತಿವಂತ ವ್ಯಕ್ತಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಜಗತ್ತಿನಲ್ಲಿ ಅತ್ಯಂತ ಸಶಕ್ತ, ಸದೃಢ, ಬಲಿಷ್ಠ ಮತ್ತು ಶ್ರೇಷ್ಠ ವ್ಯಕ್ತಿ ಯಾರು ಅಂದರೆ ಅದು ನಾವೇ ಬಿಟ್ಟರೆ ಬೇರೆ ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಸಾಧನೆಯ ಹಾದಿಯಲ್ಲಿ ಸಾಗುವವರು ಮಾಡಬೇಕಾದ ಮೊದಲನೇ ಕೆಲಸ ಏನು ಅಂದರೆ ನಮ್ಮನ್ನು ನಾವು ನಂಬಬೇಕು. ಬಿಲೀವ್ ಯುವರ್ ಸೆಲ್ಫ್, ಯು ಆರ್ ದ ಕ್ರಿಯೇಟರ್ ಆಫ್ ಯುವರ್ ಓನ್ ಡೆಸ್ಟಿನಿ. ಯು ಕ್ಯಾನ್ ಚೇಂಜ್ ಎನಿಥಿಂಗ್ ಆ್ಯಂಡ್ ಎವ್ರಿಥಿಂಗ್ ಇನ್ ದಿಸ್ ವರ್ಲ್ಡ್ ಆ್ಯಸ್ ಯು ವಾಂಟ್. ಯು ಹ್ಯಾವ್ ಮಾರ್ವಲಸ್ ಪವರ್. ನಿಮ್ಮೊಳಗೆ ಎಷ್ಟು ಶಕ್ತಿ ಇದೆ ಅಂದರೆ, ವಿವೇಕಾನಂದರು ಹೇಳೋ ಮಾತು, ನಿಮ್ಮೊಳಗೆ ಎಷ್ಟು ಶಕ್ತಿ ಇದೆ ಅಂದರೆ ಈ ಜಗತ್ತಿನಲ್ಲಿ ಯಾರನ್ನು ಬೇಕಾದರೂ, ಏನನ್ನು ಬೇಕಾದರೂ ಪರಿವರ್ತನೆ ಮಾಡೋ ಶಕ್ತಿ ನಿಮ್ಮೊಳಗಡೆ ಇದೆ ಅಂತ ಅವ್ರು ಹೇಳ್ತಾರೆ. ನಾನೊಂದು ಹೆಸರು ಹೇಳ್ತೀನಿ, ಬಹುತೇಕ ನಿಮ್ಗೆ ಅವ್ರ ಪರಿಚಯ ಇರಬೇಕು. ಜೆಸ್ಸಿಕಾ ಫಾಕ್ಸ್ ಅಂತ ಒಬ್ಬ ವ್ಯಕ್ತಿ ಇದ್ದಾರೆ, ಪರಿಚಯ ಇದೆಯಾ? ಡೂ ಯು ನೋ ಜೆಸ್ಸಿಕಾ ಫಾಕ್ಸ್? ಡೋಂಟ್ ನೋ, ಐ ಥಿಂಕ್. ಜೆಸ್ಸಿಕಾ ಫಾಕ್ಸ್ ಯಾರು ಅಂದರೆ ಆಕೆ ಅಮೇರಿಕದ ಒಬ್ಬ ಹೆಣ್ಮಗಳು, ಶಾಯದ್ ಒಂದು 23, 24 ಅಥವಾ 25 ವರ್ಷ ವಯಸ್ಸು. ಆಕೆಯ ವಿಶೇಷ ಏನಂದರೆ ಇಡೀ ಅಮೇರಿಕ ದೇಶದಲ್ಲಿ ಆಕೆಯಷ್ಟು ಚೆನ್ನಾಗಿ ಕರಾಟೆ ಆಡೋದಕ್ಕೆ ಯಾರಿಗೂ ಬರೋದು. ಇಡೀ ಅಮೇರಿಕ ದೇಶದಲ್ಲಿ ಆಕೆಯಷ್ಟು ಚೆನ್ನಾಗಿ ಕಾರ್ ಓಡಿಸೋದಕ್ಕೆ ಯಾರಿಗೂ ಬರೋದು. ಇಡೀ ಅಮೇರಿಕ ದೇಶದಲ್ಲಿ ಆಕೆಯಷ್ಟು ಚೆನ್ನಾಗಿ ಹಾರ್ಮೋನಿಯಂ ನುಡಿಸೋದಕ್ಕೆ ಯಾರಿಗೂ ಬರೋದು. ಇಡೀ ಅಮೇರಿಕ ದೇಶದಲ್ಲಿ ಆಕೆಯಷ್ಟು ಚೆನ್ನಾಗಿ ಈಜೋದಕ್ಕೆ ಯಾರಿಗೂ ಬರೋದು. ಇಡೀ ಅಮೇರಿಕ ದೇಶದಲ್ಲಿ ಆಕೆಯಷ್ಟು ಚೆನ್ನಾಗಿ ವಿಮಾನ ಹಾರಿಸೋದಕ್ಕೆ ಯಾರಿಗೂ ಬರೋದು.
ಕರಾಟೆ ಆಡೋದು, ಕಾರ್ ಓಡಿಸೋದು, ಈಜಾಡೋದು, ಹಾರ್ಮೋನಿಯಂ ನುಡಿಸೋದು, ವಿಮಾನ ಹಾರಿಸೋದ್ರಲ್ಲಿ ಏನು ವಿಶೇಷ ಅಂತ ನಿಮ್ಗೆ ಅನಿಸ್ತಿರ್ಬೇಕು. ವಿಶೇಷ ಏನು ಅಂದರೆ, ಇಷ್ಟೆಲ್ಲ ಕೆಲಸಗಳನ್ನು ಮಾಡಿರುವ ಆ ಪುಟ್ಟು ವಯಸ್ಸಿನ ಹುಡುಗಿಗೆ ಹುಟ್ಟಿನಿಂದ ಎರಡೂ ಕೈಗಳೇ ಇಲ್ಲ. ಆರ್ಮ್ಲೆಸ್ ಗರ್ಲ್ ಇನ್ ದ ವರ್ಲ್ಡ್ ಹೂ ಕ್ಯಾನ್ ಫ್ಲೈ ಏರೋಪ್ಲೇನ್, ಹೂ ಕ್ಯಾನ್ ಪ್ಲೇ ಹಾರ್ಮೋನಿಯಂ, ಹೂ ಕ್ಯಾನ್ ಡ್ರೈವ್ ಎ ಕಾರ್, ಆ್ಯಂಡ್ ಹೂ ಕ್ಯಾನ್ ಸ್ವಿಮ್ ಆ್ಯಂಡ್ ಹೂ ಕ್ಯಾನ್ ಪ್ಲೇ ಕರಾಟೆ. ಸಿ, ಯಾರಿಗೆ ಎರಡೂ ಕೈ ಇಲ್ಲವೋ ಅಂಥ ಒಬ್ಬ ಹೆಣ್ಮಗಳು ವಿಮಾನ ಹಾರಿಸ್ತಾಳೆ ಅಂತಂದರೆ, ಎರಡೂ ಕೈ, ಕಣ್ಣು, ಮೂಗು, ಬಾಯಿ ಚೆನ್ನಾಗಿರೋ ನಾವು ಏನಾದರೂ ಮಾಡೋದಕ್ಕಾಗುತ್ತೋ ಆಗೋದಿಲ್ಲೋ ಅನ್ನೋ ವಿಚಾರ ನಮ್ಮೊಳಗಡೆ ಬಂದರೆ, ಕೈ ಇಲ್ದಿರೋ ಒಬ್ಬ ಹೆಣ್ಮಗಳು ಇಷ್ಟೆಲ್ಲ ಸಾಧನೆ ಮಾಡ್ತಾಳೆ ಅಂತ ಅನ್ನೋದೇ ನಿಜ ಆದರೆ, ಎಲ್ಲ ಚೆನ್ನಾಗಿರೋರು ನಾವು ಏನಾದರೂ ಮಾಡಬಹುದಲ್ಲ ಅನ್ನೋ ನಂಬುಗೆ ನಮ್ಮ ಹತ್ರ ಬಂದರೆ ಏನು ಬೇಕಾದರೂ ಸಾಧಿಸ್ಬೋದು. ನಥಿಂಗ್ ಈಸ್ ಇಂಪಾಸಿಬಲ್. ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅಬ್ಬಬ್ಬ ಅಂದರೆ, ಯಾವುದೇ ಪರೀಕ್ಷೆ 100 150 ಪ್ರಶ್ನೆ ಕೇಳ್ತಾರೆ. 150 ಪ್ರಶ್ನೆಯಲ್ಲಿ 120 ಪ್ರಶ್ನೆಗೆ 10 ಹತ್ರ ಉತ್ತರ ಕೊಟ್ಟುಬಿಟ್ರೆ ರಾಜ್ಯಕ್ಕೆ ನಾವು ಟಾಪರ್ ಇರ್ತೀವಿ. 120 ಉತ್ತರನ ಕಲ್ತ್ಕೊಳ್ಳೋದು ಕಷ್ಟನಾ? 1ನೇ ಕ್ಲಾಸಿಂದ 15ನೇ ಕ್ಲಾಸ್ವರೆಗೂ ಅಂದರೆ ಡಿಗ್ರಿವರೆಗೂ ಓದಿ, ಇಷ್ಟೆಲ್ಲ ಕೇಳಿ, ಇಷ್ಟೆಲ್ಲ ಕಲಿತು, ಇಷ್ಟೆಲ್ಲ ತಿಳ್ಕೊಂಡು ಎಟ್ಲೀಸ್ಟ್ 90 ಮಾರ್ಕ್ಸ್, ಎಟ್ಲೀಸ್ಟ್ 100 ಮಾರ್ಕ್ಸ್ ತೊಗೊಳೋದಕ್ಕೆ ನಮ್ಗೆ ಬರಲಿಲ್ಲ ಅಂದರೆ ವಿ ಆರ್ ನಾಟ್ ಇನ್ ಎ ಪ್ರಾಪರ್ ವೇ. ಎಲ್ಲೋ ನಾವು ಹಾದಿ ತಪ್ತಿದ್ದೀವಿ ಅಂತ ಅರ್ಥ. ಪ್ರಯತ್ನ ಮಾಡ್ತಿದ್ದೀವಿ, ವಿ ಆರ್ ಪ್ರಾಕ್ಟೀಸಿಂಗ್, ಬಟ್ ಅವ್ರ ಪ್ರಾಕ್ಟೀಸ್ ಈಸ್ ನಾಟ್ ಪರ್ಫೆಕ್ಟ್. ಅಮೇರಿಕಾದಲ್ಲಿ ಒಬ್ಬರು ಫುಟ್ಬಾಲ್ ಪ್ಲೇಯರ್ ಇದ್ದಾರೆ, ವಿಲಿಯಂ ಲೋಂಬಾರ್ಡಿ ಅಂತ ಅವ್ರ ಹೆಸರು. ಅವ್ರದ್ದೊಂದು ಒಂದು ಸೇಯಿಂಗ್ ಇದೆ, ಒಂದು ಕೊಟೇಶನ್ ಇದೆ, ಬ್ಯೂಟಿಫುಲ್ ಕೊಟೇಶನ್, ನಮ್ಮಂಥವ್ರಿಗೆಲ್ಲ ಅಪ್ಲೈ ಆಗುವಂಥದ್ದು. ಇಂಗ್ಲೀಷಲ್ಲಿ ಒಂದು ಮಾತಿದೆಯಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್, ಅದು ತಪ್ಪು. ಪ್ರಾಕ್ಟೀಸ್ ಡಸಂಟ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್, ಪರ್ಫೆಕ್ಟ್ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಪ್ರಾಕ್ಟೀಸ್ ಆಲ್ಸೋ ಶುಡ್ ಬಿ ಪರ್ಫೆಕ್ಟ್. ಪ್ರಯತ್ನನೂ ಪರಿಪೂರ್ಣ ಆಗಿರಬೇಕು. ಪ್ರಯತ್ನ ಹೇಗೆ ಮಾಡಬೇಕು? ಅದು ಅರ್ಥಪೂರ್ಣ ಇರಬೇಕು, ಕ್ರಮದಿಂದ ಕೂಡಿರಬೇಕು, ಹೆಚ್ಚು ಕಡಿಮೆ ಆಗಬಾರ್ದು. ಯಾರದ್ದೋ ಮೇಲಿನ ಅಸೂಯೆಗೆ, ಯಾರದ್ದೋ ಮೇಲೆ ಹಠ ಸಾಧಿಸೋದಕ್ಕೆ, ಯಾರದ್ದೋ ಏನು ಮಾಡೋದಕ್ಕಲ್ಲ, ನಾನು ಗೆಲ್ಲಬೇಕು ಅನ್ನೋ ವಾಂಛೆ ಇಟ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಯಾರು ಮಾಡ್ತಾರೋ ಅವ್ರು ಸೋಲೋದಕ್ಕೆ ಸಾಧ್ಯನೇ ಇಲ್ಲ. ಬೆಳಗಾವಿ ಜಿಲ್ಲೆ ಒಬ್ಬ ಹುಡುಗ ಈಗ ಬೆಂಗಳೂರಲ್ಲಿದ್ದಾನೆ, ಸಿದ್ದು ಲೌಟೆ ಅಂತ ಅವ್ರ ಹೆಸರು. ಯೂಟ್ಯೂಬಲ್ಲಿ ಬೇಕಾದ್ರೆ ನೀವು ನೋಡ್ಬೋದು, ಸಿದ್ದು ಲೌಟೆ. ಅವ್ರಿಗೆ ಎರಡೂ ಕಣ್ಣಿಲ್ಲ, ಎರಡೂ ಕಣ್ಣಿಲ್ಲ, ಸಿದ್ದು ಲೌಟೆ. ಸುಮ್ಮನೆ ಒಂದು ಅಂದಾಜು ಮಾಡಿ ಅವರಿಗೆ ಎಷ್ಟು ಮಗ್ಗಿ ಬರ್ತಿರಬೇಕು ಟೇಬಲ್ಸ್. ಗೊತ್ತಾ ನಿಮಗೆ ಸಿದ್ದು ಲೌಟೆ? ಡೂ ಯು ನೋ ಸಿದ್ದು ಲೌಟೆ? ಗೊತ್ತಿಲ್ಲಲ್ಲ. ಸಿದ್ದು ಲೌಟೆ ಒಬ್ಬ ಕುರುಡು ಮನುಷ್ಯ, ಎರಡೂ ಕಣ್ಣಿಲ್ಲ, ಇಡೀ ಬಾಲ್ಯನ ಕಷ್ಟದ ಕಣ್ಣೀರಲ್ಲಿ ತೊಳ್ಕೊಂಡಿರೋ ವ್ಯಕ್ತಿ, ಹೊಟ್ಟೆಗೆ 3 ಹೊತ್ತು ಒಳ್ಳೆಯ ಊಟ ಇರದೇ ಇರೋ ವ್ಯಕ್ತಿ, ಹಾಕೊಳ್ಳೋದಕ್ಕೆ ಒಳ್ಳೆಯ ಬಟ್ಟೆ ಇರದೇ ಇರೋ ವ್ಯಕ್ತಿ, ಇವತ್ತು ಕುರುಡಾಗಿ ಬೆಂಗಳೂರಲ್ಲಿದ್ದಾರೆ, LLB ಮುಗಿಸಿದ್ದಾರೆ, IAS ತರಬೇತಿ ತಯಾರಿ ನಡೆಸಿದ್ದಾರೆ. ಈಗ ಹತ್ತತ್ರ ಅವರು 1-2 ಕೋಟಿ ಮಗ್ಗಿ ಹೇಳ್ತಾರೆ. ಜಸ್ಟ್ ಕ್ಯಾಲ್ಕುಲೇಟ್ ದಿಸ್. ಒಬ್ಬ ಕುರುಡು ಮನುಷ್ಯ 2 ಕೋಟಿ ಮಗ್ಗಿ ಹೇಳ್ತಾನೆ ಅಂದರೆ, ಕಣ್ಣು ಚೆನ್ನಾಗಿರೋರು ನಾವು ಎಟ್ಲೀಸ್ಟ್ ಒಂದು 3 ಪುಸ್ತಕ ಚೆನ್ನಾಗಿ ಅರ್ಗಿಸ್ಕೊಳ್ಳೋದಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ಪ್ರಶ್ನೆ ನಮ್ಮ ಒಳಗಡೆ ಹುಟ್ಟಬೇಕು. ಒಂದು ಮಾತಿದೆ ಇಂಗ್ಲೀಷಲ್ಲಿ, ಆಸ್ಕ್ ಕ್ವೆಶನ್ಸ್ ಯುವರ್ ಸೆಲ್ಫ್. ಬೈ ಆಸ್ಕಿಂಗ್ ಕ್ವೆಶನ್ಸ್ ಯುವರ್ ಸೆಲ್ಫ್ ಯು ವಿಲ್ ಬಿಕಮ್ ಜೀನಿಯಸ್ ಟು ಲೀಡ್ ದ ಲೈಫ್. ನಮ್ಮ ಜೀವನ ನಮ್ಮದೇ, ಯಾರೇ ಹೇಳಲಿ 100, ಬದುಕು ನಿನ್ನದೋ ಗೆಳೆಯ. ಯಾರೇ ಹೇಳಲಿ 100, ಬದುಕು ನಿನ್ನದೋ ಗೆಳೆಯ. ಯಾರು ಬೇಕಾದ್ದೇನು ಬೇಕಾದ್ದು ಹೇಳಿ, ಸಾಧಿಸ್ಬೇಕಾಗಿರೋರು ಯಾರು, ಅನುಭವಿಸ್ಬೇಕಾಗಿರೋರು ಯಾರು, ಖುಷಿ ಪಡಬೇಕಾಗಿರೋರು ಯಾರು? ನಾವೇ. ಬೋಧಿಯಡೆ ಕುಳಿತೊಡನೆ ನೀ ಬುದ್ಧನಾಗುವೆಯ. ಬುದ್ಧ ಬೋಧಿ ಗಿಡದ ಕೆಳಗಡೆ ಕುಳಿತುಕೊಂಡು ಸಾಧನೆ ಮಾಡಿದ ಅಂತ ತಿಳ್ಕೊಂಡು ನೀನು ಬೋಧಿ ವೃಕ್ಷದ ಕೆಳಗಡೆ ಕುಳಿತುಕೊಂಡ್ರೆ ಬುದ್ಧ ಆಗ್ತೀಯ? ಮತಿಯಂತೆ ಯತಿ ನೀನೋ ಮುದ್ದು ರಾಮ ಅಂತ ಒಂದು ಚೌಪದಿ ಇದೆ. ಅಂದರೆ ನಿನ್ನ ಬುದ್ಧಿ ಹೇಗಿರುತ್ತೋ, ನಿನ್ನ ಆಲೋಚನಾ ಕ್ರಮ ಹೇಗಿರುತ್ತೋ, ನಿನ್ನ ಪ್ರಯತ್ನ ಹೇಗಿರುತ್ತೋ, ನಿನ್ನ ಪ್ರಾಮಾಣಿಕ ಪರಿಶ್ರಮ ಹೇಗಿರುತ್ತೋ, ಅದರ ಮೇಲೆ ಯಶಸ್ಸು ನಿನ್ನನ್ನು ಅಪ್ಕೊಳ್ಳುತ್ತೆ ವಿನಃ ಬೇರೆ ಯಾವುದೋ ಅದೃಷ್ಟನೋ ಯಾರೋ ನಿನಗಾಗಿ ಪ್ರಾರ್ಥನೆ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ನೀನು ಯಶಸ್ಸನ್ನು ಸಂಪಾದಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದ್ದರಿಂದ ಎಲ್ಲಿಯವರೆಗೆ ನಮಗೆ ನಮ್ಮಲ್ಲಿ ನಂಬಿಕೆ ಬರೋದಿಲ್ಲವೋ, ನಮ್ಮ ಮೇಲೆ ವಿಶ್ವಾಸ ಬೆಳೆಯೋದಿಲ್ವೋ, ನಾನು ಮಾಡಬಲ್ಲೆ ಅನ್ನೋ ಜಿದ್ದಿ ಬರೋದಿಲ್ವೋ, ಹಠ ಬರೋದಿಲ್ವೋ, ಹಂಬಲ ಬರೋದಿಲ್ವೋ, ಬದ್ಧತೆ ಬರೋದಿಲ್ವೋ, ಅಲ್ಲಿವರೆಗೆ ನಾವು ಏನು ಸಾಧಿಸೋದಕ್ಕೆ ಆಗೋದಿಲ್ಲ. ಅಫ್ಕೋರ್ಸ್ ನಮ್ಮ ಅಪ್ಪ ಅಮ್ಮ ನಮಗಾಗಿ ದುಡ್ಡು ಖರ್ಚು ಮಾಡ್ಬೋದು, ನಮ್ಮ ಟೀಚರ್ಸ್ ನಮಗಾಗಿ ಚೆನ್ನಾಗಿ ಪಾಠ ಮಾಡ್ಬೋದು, ನಮ್ಮ ಫ್ರೆಂಡ್ಸ್ ನಮಗೋಸ್ಕರ ಒಳ್ಳೆಯ ಮಟೀರಿಯಲ್ ಪ್ರೊವೈಡ್ ಮಾಡ್ಬೋದು,
ಆದರೆ ಅವರು ಮೇಲೆ ಮೆಟ್ಟಿಲು ಹತ್ತೋದಕ್ಕೆ ಆಗೋದಿಲ್ಲ. ದೇ ಆರ್ ದ ಸಪೋರ್ಟರ್ಸ್, ದೇ ಜಸ್ಟ್ ದೇ ಕ್ಯಾನ್ ಸಪೋರ್ಟ್ ಅಸ್. ಅವ್ರು ನಮ್ಗೆ ಹೆಲ್ಪ್ ಮಾಡ್ಬೋದು, ಪುಷಪ್ ಮಾಡ್ಬೋದು, ದಾರಿ ತೋರಿಸ್ಬೋದು. ಆದರೆ ದಾರಿಯಲ್ಲಿ ನಡಿಬೇಕಾಗಿರೋರು, ಕಾಲು ಎತ್ತಿ ಇಡಬೇಕಾಗಿರೋರು, ಕಣ್ಣು ಬಿಟ್ಟು ಜಗತ್ತು ನೋಡಬೇಕಾಗಿರೋರು ಸ್ವತಃ ನಾವೇ. ಆದ್ದರಿಂದ ನಮ್ಮ ಮೇಲೆ ಅಪಾರವಾದ ನಂಬಿಕೆ ನಮಗೆ ಬರದೇ ಇದ್ದರೆ ಎಂದೆಂದೂ ನಾವು ಯಶಸ್ಸು ಸಂಪಾದಿಸೋದಕ್ಕೆ ಆಗೋದಿಲ್ಲ. ನೀವು ಜಗತ್ತಿನಲ್ಲಿ ಸಾಧಕರ ಕಥೆಯನ್ನು ಓದಿ ನೋಡಿ. ವಿವೇಕಾನಂದರೇ ಒಂದು ಕಡೆ ಹೇಳ್ತಾರೆ, ದ ಹಿಸ್ಟರಿ ಆಫ್ ದ ವರ್ಲ್ಡ್ ಈಸ್ ದ ಹಿಸ್ಟರಿ ಆಫ್ ಹ್ಯೂಮನ್ ದೋಸ್ ಹೂ ಬಿಲೀವ್ ದೆಮ್ಸೆಲ್ಫ್. ಇಡೀ ಜಗತ್ತಿನ ಇತಿಹಾಸ ಅಂದರೆ ಹುಟ್ಟಿದವರು ಸತ್ತೋರ ಕಥೆ ಎಲ್ಲ ಬರೆದಿಲ್ಲ ಜಗತ್ತಿನಲ್ಲಿ. ಯಾರಿಗೆ ತನ್ನಲ್ಲಿ ನಂಬಿಕೆ ಇತ್ತು, ತನ್ನ ಸ್ವಂತ ನಂಬಿಕೆಯಿಂದ ಯಾರು ವಿಶೇಷ ಕಾರ್ಯಗಳನ್ನು ಮಾಡಿದರು ಅವ್ರ ಕಥೆ ಮಾತ್ರ ಇತಿಹಾಸದಲ್ಲಿ ಬರುತ್ತೆ ವಿನಃ 10 ರ ಪೈಕಿ 11 ಪರಿಸಿ ಪೈಕಿ ಗೋವಿಂದ ನಂದು ನಿಂದು ಊರವ್ರದೆಲ್ಲ ಕಥೆ ಇತಿಹಾಸದಲ್ಲಿ ಬರೆದಿಲ್ಲ. ಆದ್ದರಿಂದ ನಿಮ್ಮಲ್ಲಿ ನಿಮಗೆ ಅಚಲವಾದ ನಂಬಿಕೆ ಇರಲಿ, ಅಪ್ರತಿಮ ವಿಶ್ವಾಸ ಇರಲಿ. ನಮ್ಮೊಳಗೆ ಎಷ್ಟು ಕೆಪಾಸಿಟಿ ಇದೆ ಗೊತ್ತಾ, ಎಷ್ಟು ಸಾಮರ್ಥ್ಯ ಇದೆ ಗೊತ್ತಾ. ಈಗ ಸುಮ್ಮನೆ ನೀವು ಕಂಪ್ಯಾರಿಸನ್ ಮಾಡ್ಕೋಬೇಕು, 1 ವರ್ಷ ASL ಟಾಪರ್ ಬಂದಿರ್ತಾರಲ್ಲ ಅವ್ರಿಗೂ ನಮಗೂ ಕಂಪೇರ್ ಮಾಡಿಕೊಂಡ್ರೆ ಅವರು ಬುದ್ಧಿವಂತರು ನಾವು ದಡ್ರು ಅಂತ ಏನಿಲ್ಲ. ದ ಡಿಫ್ರೆನ್ಸ್ ಬಿಟ್ವೀನ್ ಎ ಸಕ್ಸಸ್ಫುಲ್ ಪರ್ಸನ್ ಆ್ಯಂಡ್ ಎ ಫೇಲ್ಯೂರ್ ಈಸ್ ನಾಟ್ ಎ ಲ್ಯಾಕ್ ಆಫ್ ನಾಲೆಡ್ಜ್. ಒಬ್ಬ ಯಶಸ್ವಿ ವ್ಯಕ್ತಿ ಮತ್ತು ಒಬ್ಬ ಅಪಯಶಸ್ವಿ ವ್ಯಕ್ತಿಯ ನಡುವಿನ ವ್ಯತ್ಯಾಸ ಏನು ಅಂದರೆ ಜ್ಞಾನದ ಕೊರತೆ ಅಲ್ಲ, ಅವಕಾಶಗಳ ಕೊರತೆ ಅಲ್ಲ, ಮನೋಭಾವದ ಕೊರತೆನೇ ಕಾರಣ. ಯಾರಿಗೆ ನಂಬಿಕೆ ಇರುತ್ತೋ ಅವ್ರು ಪ್ರಯತ್ನ ಪಡ್ತಾರೆ, ಅವ್ರು ಬಿದ್ದಿದ್ದಕ್ಕೆ, ಸೋತಿದ್ದಕ್ಕೆ, ಫೇಲ್ ಆಗಿದ್ದಕ್ಕೆ, ಹಿಂದೆ ಬಿದ್ದಿದ್ದಕ್ಕೆ ಪ್ರಯತ್ನ, ಅವರು ಹತಾಶೆಗೊಳಗೆ ಆಗೋದಿಲ್ಲ. ದೇ ನೆವರ್ ಬಾದರ್ ಅಬೌಟ್ ಇಟ್. ಈ ಎಕ್ಸಾಮ್ ಹೋಯ್ತು, ನೆಕ್ಸ್ಟ್ ಎಕ್ಸಾಮ್. ಈ ದಾರಿ ಬಿಟ್ಟರೆ ಮತ್ತೊಂದು ದಾರಿ, ಅಲ್ಟಿಮೇಟ್ ಗೋಲ್ ರೀಚ್ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ, ಒಂದೇ ಒಂದು ಕನಸಿಗಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಯಾರು ಮಾಡ್ತಾರೋ ಅವರು ಗೆದ್ದೇ ಗೆಲ್ತಾರೆ. ಇನ್ನು ಎರಡನೇದಾಗಿ, ನಮಗೆ ಸಾಧನೆ ಮಾಡಬೇಕು ಅನ್ನೋರಿಗೆ ಅತ್ಯಂತ ಎತ್ತರದ ಗುರಿ ಇರಬೇಕು. ಯಾವುದೋ ಚಿಲ್ಲರ್ ಚಿಲ್ಲರ್ ಗುರಿ ಇಟ್ಕೊಂಡು ಅಂದರೆ ಅಲ್ಪತೃಪ್ತ ಆಗಬಾರ್ದು. ವಿ ಹ್ಯಾವ್ ಸಚ್ ಎ ಕೆಪಾಸಿಟಿ, ನಮ್ಗೆ ಎಂಥ ಕ್ಯಾಲಿಬರ್ನೆಸ್ ಇದೆ ಅಂದರೆ, ನಮ್ಗೆ ಎಂಥ ವ್ಯಾಪ್ತಿ ಇದೆ ಅಂದರೆ, ನಿಮಗೆ ಶತಾವಧಾನಿ ಆರ್ ಗಣೇಶ್ ಅಂತ ಒಬ್ರು ಗೊತ್ತಿದ್ದಾರೆ, ಡೂ ಯು ನೋ? ಅವ್ರಿಗೆ ಅವ್ರದ್ದು ನೀವು ಕಾರ್ಯಕ್ರಮಗಳನ್ನು ನೋಡಬೇಕು, ಯೂಟ್ಯೂಬಲ್ಲಿ ನೋಡಬೇಕು, ಅಥವಾ ಸಾಧ್ಯ ಆದರೆ ಲೈವ್ ಹೋಗಬೇಕು. ಅವರು ಒಂದೇ ಸರಿ 10-6 ವಿಷಯಗಳ ಬಗ್ಗೆ ಕೇಂದ್ರೀಕರಿಸಿ ಮಾತಾಡಬಲ್ರು ಅಟ್ ಎ ಟೈಮ್. ಹಂಗಂತ ಭಗವಂತ ಅವ್ರಿಗೇನಾದರೂ ಬೇರೆ ಮೆದುಳು ಬೇರೆ ಕೆಪಾಸಿಟಿ, ನಮಗೇನಾದರೂ ಬೇರೆ ಮೆದುಳು ಬೇರೆ ಕೆಪಾಸಿಟಿ ಇಟ್ಟಿದ್ದಾನೆ? ಏನು ವೇರಿಯೇಷನ್ ಇಲ್ಲ, ಏನು ಡಿಫ್ರೆನ್ಸ್ ಇಲ್ಲ. ದ ಡಿಫ್ರೆನ್ಸ್ ಈಸ್ ಅವರಿಗೆ ಅದ್ರ ಬಗ್ಗೆ ಒಲವಿದೆ, ಅದ್ರ ಬಗ್ಗೆ ಪ್ರೇಮ ಇದೆ, ಅದನ್ನು ಮಾಡಲೇಬೇಕು ಅನ್ನೋ ತವಕ ಇದೆ. ಯಾರಿಗೆ ಒಲವಿರುತ್ತೋ, ಪ್ರೇಮ ಇರುತ್ತೋ, ತವಕ ಇರುತ್ತೋ, ಅವರಿಗೆ ಅದು ಬೇಕಾದ ಎಷ್ಟೇ ದೂರ ಇದ್ದರೂ ಪಡೆಯೋ ಪ್ರಯತ್ನ ಪಡ್ತಾರೆ. ಅಬ್ರಾಹಿಂ ಲಿಂಕನ್ ಅಂತ ಒಬ್ರು ಇದ್ರು ಗೊತ್ತಾ ನಿಮಗೆ, ಅಮೇರಿಕದ ಮಾಜಿ ಅಧ್ಯಕ್ಷರು. ಅವರು ಒಂದು ಪುಸ್ತಕ ಬೇಕಾಗಿತ್ತಂತೆ ಓದೋದಕ್ಕೆ, ಆ ಪುಸ್ತಕ ಎಲ್ಲಿ ಹುಡುಕಿದ್ರು ಅವ್ರಿಗೆ ಸಿಗಲಿಲ್ಲಂತೆ. ಆ ಪುಸ್ತಕ ಬೇಕೇ ಬೇಕು ಅನ್ನೋ ಕಾರಣಕ್ಕಾಗಿ 40 ಮೈಲುಗಳ ದೂರ ಅವ್ರು ಹೋಗ್ತಿದ್ರು. ಸೀದ ಹಂಬಲ್ನೆಸ್, ಆಸೆ ಹೆಂಗಿರಬೇಕು ಅಂದರೆ ಹಿಂಗಿರ್ಬೇಕು. ಅಯ್ಯೋ ಹೋಗ್ಲಿ ಬಿಡು ಅಂತ ಅಂದಿವಿಯೋ, ಯಾಕೆ ಬೇಕಪ್ಪ ಅಂದಿವಿಯೋ, ಒಂದೇ ಒಂದು ಸಾರಿ ಉದಾಸೀನ ಮಾಡಿದಿವಿಯೋ, ನಾವು ಪಟ್ಟ ಶ್ರಮ 10 ಪಟ್ಟು ಹಿಂದಕ್ಕೆ ಹೋಗುತ್ತೆ, ಯಶಸ್ಸು ನಮ್ಮನ್ನು ಆಪ್ಕೊಳ್ಳೋದಕ್ಕೆ ತಡ ಮಾಡುತ್ತೆ. ಆದ್ದರಿಂದಲೇ ನಮ್ಮ ಗುರಿ, ನಮ್ಮ ಕನಸು ಅತ್ಯಂತ ಎತ್ತರಕ್ಕಿರಬೇಕು. ನಮ್ಮನ್ನು ನಾವು ಯಾವತ್ತೂ ಸ್ಮಾಲರ್ ಮಾಡ್ಕೋಬಾರ್ದು, ನಮ್ಮನ್ನು ನಾವು ಯಾವತ್ತೂ ಕುಬ್ಜ ಮಾಡ್ಕೋಬಾರ್ದು. ನನಗಾಗೋದಿಲ್ಲ, ನನಗೆ ಆ ಕೆಪಾಸಿಟಿ ಇಲ್ಲ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಂದು ಅಷ್ಟು ಪರ್ಸೆಂಟೇಜ್ ಇಲ್ಲ, ನಮ್ಮ ಹಳ್ಳೀಲಿ ಅಷ್ಟು ಅನುಕೂಲ ಇಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಅಷ್ಟೊಂದು ತಿಳಿಯೋದಿಲ್ಲ, ನಾನು ಅಷ್ಟು ಹಿನ್ನೆಲೆ ಇಲ್ಲ, ಈ ಥರ ಯಾರಾದರೂ ಲೋವರ್ ಮೆಂಟಾಲಿಟಿಯಲ್ಲಿ ವಿಚಾರ ಮಾಡಿದರೆ ಅವರು ಜಗತ್ತಿನ ಅತ್ಯಂತ ದರಿದ್ರ ಬಡವ ವ್ಯಕ್ತಿ ಅಂತ ಅರ್ಥ. ಯಾರು ಬಡವರು ಜಗತ್ತಿನಲ್ಲಿ? ಯಾರ ಹತ್ರ ದುಡ್ಡಿಲ್ಲ, ಯಾರಿಗೆ ಬಳಿ ಜಮೀನಿಲ್ಲ, ಯಾರಿಗೆ ಬಂಧು ಬಾಂಧವರಿಲ್ಲ, ಅವರು ಬಡವರಲ್ಲ. ಯಾರಿಗೆ ಒಳ್ಳೆ ಒಳ್ಳೆಯ ಕನಸುಗಳಿಲ್ಲವೋ, ಯಾರಿಗೆ ಅತ್ಯಂತ ಎತ್ತರದ ಗುರಿ ಇಲ್ಲವೋ ಅವರು ಬಡವರು. ಯಾರಿಗೆ ಅತ್ಯಂತ ಎತ್ತರದ ಗುರಿ, ಕನಸು, ಪ್ರಯತ್ನ ಇರುತ್ತೋ ಅವರಷ್ಟು ಶ್ರೀಮಂತ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ, ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ಡೂ ಯು ನೋ ಗೋಕಾಕ್? ನಿಮಗೆ ಗೋಕಾಕ್ ಗೊತ್ತಿದೆಯಾ?
ಗೋಕಾಕಲ್ಲಿ ಒಬ್ಳು ಹುಡುಗಿ ಇದ್ದಾಳೆ, ರಾಧಾ ನಂದಿ, ಕೇಳಿದ್ದೀರಾ? ಈಗ ಆಕೆ ಬಿ ಎಡ್ ಮಾಡ್ತಿದ್ದಾಳೆ, ರಾಧಾ ನಂದಿ. ಆಕೆದು ಒಂದು 6-7 ವರ್ಷದ ಮೊದಲು ಎಸ್ ಎಸ್ ಎಲ್ ಸಿಯಲ್ಲಿ 92% ಮಾರ್ಕ್ಸ್ ಬಂದಿತ್ತು. ಐ ಥಿಂಕ್ 92% ಇಟ್ ಡಸಂಟ್ ಮ್ಯಾಟರ್. ಈಗ 92 ಏನು, ಯಾಕೆಂದ್ರೆ 100 5-6 ಜನ ತಗೋತಿದ್ದಾರೆ. ದೇವರೇ ಗೊತ್ತು ಅವ್ರು ಹೆಂಗೆ ಬರೀತಾರೋ, ಯಾರು ಕೊಡ್ತಾರೋ, ದೇವರಿಗೆ ಗೊತ್ತು. ಈಸ್ ದೇರ್ ಕೆಪಾಸಿಟಿ, ಈಸ್ ದೇರ್ ತೊಗೋಬಹುದು. 92% ತೊಗೊಂಡು ಈಗ ಬಿ ಎಡ್ ಮಾಡ್ತಾ ಇರೋ ಆ ರಾಧಾನಂದಿ ವಿಶೇಷತೆ ಏನಂದರೆ, ಬೈ ಬರ್ತ್ ಆಕೆಗೆ 2 ರಿಸ್ಟ್ ಇಲ್ಲ. ರಿಸ್ಟ್ ರಿಸ್ಟ್ ಅಂದ್ರೆ ಗೊತ್ತಲ್ಲ ನಿಮಗೆ, ಮುಂಗೈ ಇಲ್ಲ. ರಿಸ್ಟ್ಲೆಸ್ ಗರ್ಲ್ ಇಂದ ಇನ್ ಕರ್ನಾಟಕ ಹೂ ಸೆಕ್ಯೂರ್ಡ್ 92% ಇನ್ ಎಸ್ ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಕಾಂಪಿಟಿಂಗ್ ವಿತ್ ಜನರಲ್ ಸ್ಟೂಡೆಂಟ್ಸ್. ಹ್ಯಾಂಡಿಕ್ಯಾಪ್ ಹುಡುಗರ ಜೊತೆ ಬರೆದು 92 ತೊಗೊಂಡಿರೋದಲ್ಲ, ಅದು ಜನರಲ್ ಸ್ಟೂಡೆಂಟ್ಸ್ ಜೊತೆ ಆಕೆ 92% ತೊಗೋಬೇಕಾದ್ರೆ ಆಕೆಗೆ ಗುರಿ ಎಷ್ಟು ಎತ್ತರದಿರಬೇಕು ನಿಮ್ಗೆ ಅರ್ಥ ಆಗುತ್ತಲ್ಲ ನಾನು ಹೇಳೋದು. ಯೂಟ್ಯೂಬಲ್ಲಿ ನೋಡಿ, ನಿಕ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ನಿಕ್. ಹೀ ಡಸಂಟ್ ಹ್ಯಾವ್ ಬೋತ್ ಹ್ಯಾಂಡ್ಸ್ ಆ್ಯಂಡ್ ಬೋತ್ ಲೆಗ್ಸ್. ಸುಮ್ಮನೆ ಇಲ್ಲೆಲ್ಲೋ ಬಲಗಡೆ ಒಂದಿಷ್ಟು ಸಣ್ಣ ಕಾಲಿದೆ, ಹಿಂಗೆ ಹಿಂಗೆ ಬಡಿತಿರ್ತದೆ. ಅವ ಹುಟ್ಟಿದ ದಿನ ಅವರಪ್ಪ ರೂಮ್ ಒಳಗಡೆ ಬಂದು, ವಾರ್ಡ್ ಒಳಗಡೆ ಆ ಕೂಸ್ ನೋಡಿ ಗಾಬರಿಯಾಗಿ ಓಡಿ ಹೋಗಿಬಿಟ್ನಂತ. ಅವರಮ್ಮ 2-3 ದಿನ ಆ ಕೂಸ್ ಮುಟ್ಲೇ ಇಲ್ಲಂತ. ಇಡೀ ಜಗತ್ತೇ ತಿರಸ್ಕಾರ ಮಾಡೋ ಕೂಸ್ ಅದು. ಆದರೆ ಇವತ್ತು ಇಡೀ ಜಗತ್ತಿಗೆ ಆತ ಪ್ರೇರಣಾದಾಯಿ ಉಪನ್ಯಾಸಗಳನ್ನ ಕೊಡ್ತಾನೆ. ಆತ ಹೇಳ್ತಾನೆ, ಬಿಲೀವ್ ಯುವರ್ ಸೆಲ್ಫ್ ಆ್ಯಂಡ್ ದೊಡ್ಡ ಅತ್ಯಂತ ಎತ್ತರದ ಗುರಿ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ದೋಸ್ ಹೂ ಹ್ಯಾವ್ ಲೋ ಏಮ್ ಆ್ಯಂಡ್ ದಟ್ ಈಸ್ ದ ಗ್ರೇಟೆಸ್ಟ್ ಕ್ರೈಮ್ ಅಂತ ಆತ ಹೇಳೋದು. ಯಾರಿಗೆ ಅತ್ಯಂತ ಸಣ್ಣ ಗುರಿ, ಸಾಕಪ್ಪ ದೇವ್ರಿ ಜೀವನ ಮಾಡೋದಕ್ಕೊಂದು P1 ಉದ್ಯೋಗ ಆಗಿ 20,000 ಪಗಾರ ಬಂದರೆ, ನನಗೊಂದು 10,000, ಹೆಂಡ್ತಿಗೆ ಒಂದು 10,000, ಅದರೊಳಗಡೆ ಬಾಡಿಗೆ, ಸಂತೆ, ಕಾಯಿಪಲ್ಲೆ, ಮಕ್ಕಳು ಯೂನಿಫಾರ್ಮು ಅಂತ ಯಾರಾದರೂ ನಾವು ಕೂತ್ಕೊಂಡು ವಿಚಾರ ಮಾಡಿದರೆ, ಎಲ್ಲೋ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಒಳಗಡೆ ಇರೋ ಶಕ್ತಿಯನ್ನು ನಾವು ಮುಚ್ಚಿಡೋ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಅರ್ಥ ಆಗುತ್ತೆ. ಆದ್ದರಿಂದ ಅತ್ಯಂತ ಎತ್ತರದ ಗುರಿಯನ್ನು ಇಟ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಮೂರನೆಯದಾಗಿ ನಿರಂತರವಾದ ಪ್ರಯತ್ನ ಮಾಡಬೇಕು. ನಮ್ಮ ಎಫರ್ಟ್ ಹೆಂಗಿರಬೇಕು ಅಂದರೆ, ಯಾರೋ ಒಬ್ರದ್ದು ಭಾಷಣ ಕೇಳಿ, ಯಾರೋ ಒಬ್ರದ್ದು ಪಾಠ ಕೇಳಿ, ಯಾರೋ ಒಬ್ರದ್ದು ಫೋಟೋ ನೋಡಿ ನಾನು ಹಂಗಾಗಬೇಕು, ನಾನು ಹಿಂಗೆ ಮಾಡಬೇಕು ಅಂತ ಮನೆಗೆ ಹೋಗಿ ಅವತ್ತು ಬೆಳಕಲ್ಲಿ ಬೆಳಕು ಹರಿಯೋವರೆಗೂ ಓದಿ ಮಾರನೇ ದಿನ ಹೇಳದೇ ಇರೋರು ಭಾಳ ಜನ ನಾನು ನೋಡಿದ್ದೀನಿ. ಈಗ ಯೂಟ್ಯೂಬಲ್ಲಿ ಯಾರಾದರೂ ಹೇಳ್ತಿರ್ತಾರೆ, ನಾನು IPS ಮಾಡಬೇಕಾದ್ರೆ ಇಷ್ಟು ತಾಸು ಓದಿದೆ, ನಾನು IAS ಮಾಡಬೇಕಾದ್ರೆ, KAS ಮಾಡಬೇಕಾದ್ರೆ, ಟೀಚರ್ ಆಗಬೇಕಾದ್ರೆ, ಪೊಲೀಸ್ ಆಗಬೇಕಾರೆ ಅಂತ ಹೇಳ್ತಾರೆ. ಅದನ್ನ ನೋಡಿದ ತಕ್ಷಣ ನಮ್ಗೇನನ್ಸುತ್ತೆ ಹೇಳಿ? ಏನು ಬೇಕಾದಾಗ ಸೂರ್ಯ ಆ ಕಡೆ ಬಿಟ್ಟು ಈ ಕಡೆ ಹುಟ್ಟಲಿ, ನಾನು ಅಷ್ಟೇ ಓದಬೇಕು ಅಂತ ಅನಿಸುತ್ತೆ. ಆದ್ರೆ ಒಂದಿನ ಚೆನ್ನಾಗಿರುತ್ತೆ, ಮಾರನೇ ದಿನ ಅಲಾರಾಮ್ಗೆ ನಾವೇ ಹೇಳ್ತೀವಿ ಎಷ್ಟು ಬೇಗ ಬಡ್ಕೋತೀವಿ ಅಂತ. ಅಲಾರಾಮನ್ನು ಬಂದ್ ಮಾಡಿ ಎಷ್ಟೋ ಜನ ಮಲ್ಕೊಂಡ್ರು ನನಗೆ ಗೊತ್ತಿದೆ. ಯಾರು ನಿರಂತರ ಪ್ರಯತ್ನ ಮಾಡ್ತಾರೋ ಅವ್ರು ಮಾತ್ರ ಗೆಲ್ತಾರೆ. ನಿಮ್ಗೊಂದು ಕಥೆ ಗೊತ್ತಿದೆ, ಸಣ್ಣವರಿದ್ದಾಗ ಶಾಲೆಯಲ್ಲಿ ಹೇಳ್ತಿದ್ರು. ಒಂದು ನರಿ ಇತ್ತು, ಅದು ಪಕ್ಕದಲ್ಲಿ ಒಂದು ದ್ರಾಕ್ಷಿ ತೋಟ ನೋಡ್ತು, ದ್ರಾಕ್ಷಿ ಹಣ್ಣು ಭಾಳ ಚೆನ್ನಾಗಿತ್ತು, ತಿನ್ನಬೇಕು ಅಂತ ಅನಿಸ್ತು. ಓಡೋಡಿ ಬಂತು, ಗೇಟ್ ಹತ್ರ ನೋಡ್ತು, ಗೇಟ್ ಹತ್ರ ಯಾರು ಇರಲಿಲ್ಲ. ಯಾಕೆ ಇರಲಿಲ್ಲ ಹೇಳಿ? ಗೇಟ್ ಹತ್ರ ಯಾರು ಯಾಕೆ ಇರಲಿಲ್ಲ? ಅಲ್ಲ ಅಲ್ಲ, ಅಕಸ್ಮಾತ್ ಯಾರಾದರೂ ಇದ್ದಿದ್ರೆ ಸ್ಟೋರಿ ಕಂಟಿನ್ಯೂ ಆಗ್ತಿರ್ಲಿಲ್ಲ. ಆಮೇಲೆ ಅದು ಒಳಗಡೆ ಹೋಯಿತು, ಏನು ಅದ್ಭುತವಾದ ಸ್ವರ್ಗನೇ ಇತ್ತು. ಪ್ರತಿ ಬಳ್ಳಿ ಒಳಗಡೆ ದೊಡ್ಡ ದೊಡ್ಡ ದ್ರಾಕ್ಷಿ ಹಣ್ಣಿನ ಗೊಂಚಲಿತ್ತು. ಇದನ್ನ ತಿನ್ನಬೇಕೋ ಅದನ್ನ ತಿನ್ನಬೇಕೋ ಅಂತ ಅನಿಸ್ತು. ಕೊನೆಗೆ ಒಂದು ತಿನ್ನಬೇಕು ಅಂತ ಡಿಸೈಡ್ ಮಾಡ್ತು, ಅದನ್ನು ತಿನ್ನಬೇಕು ಅಂತ ಸಮೀಪಕ್ಕೆ ಹೋಯಿತು. ಆದರೆ ಅದರ ಅದೃಷ್ಟ ಸರಿ ಇರಲಿಲ್ಲ, ದ್ರಾಕ್ಷಿ ಹಣ್ಣಿನ ಗೊಂಚಲು ನರಿ ಬಾಯಿಗಿಂತ ಸ್ವಲ್ಪ ಎತ್ತರಕ್ಕಿತ್ತು. ಅಯ್ಯೋ ದೇವರೇ ಅಂತ ಒಂದು ಸರಿ ಜಂಪ್ ಮಾಡ್ತು, ಹಣ್ಣು ಸಿಗಲಿಲ್ಲ. ಹಿಂದಕ್ಕೆ ಹೋಯಿತು, ಓಡಿ ಬಂತು, ತಿರ್ಗ ಜಿಗೀತು, ಹಣ್ಣು ಸಿಗಲಿಲ್ಲ. ಮತ್ತೆ ಹೋಯಿತು, ಮತ್ತೆ ಬಂತು, ಮತ್ತೆ ಜಂಪ್ ಮಾಡ್ತು, ಸಿಗಲಿಲ್ಲ. ಸಂಜೆ ಎಷ್ಟೊತ್ತಿಗೆ ಅದಂತು, ದ್ರಾಕ್ಷಿ ಹಣ್ಣು ಭಾಳ ಹುಳಿ ಇದೆ ಅಂತ ನರಿ ಬಾಲ ಮಡ್ಚ್ಕೊಂಡು ವಾಪಸ್ ಹೋಯಿತು. ಹಾಗೆ ನಾವು ನಮ್ಮ ಹಳ್ಳಿಯಿಂದ ತಾಯಿ ತಂದೆ ಬಂಧು ಬಳಗ ಎಲ್ಲ ಮರೆತು ಧಾರವಾಡಕ್ಕೆ ಬಂದು ಇಂಥ ಸಂಸ್ಥೆಯಲ್ಲಿ ಕುತ್ಕೊಂಡು ಟ್ರೈನಿಂಗ್ ತೊಗೊಂಡು KASO IASO PSIO IPSO ಅಂತ ಡಿಸೈಡ್ ಮಾಡಿ ದ್ರಾಕ್ಷಿ ಗೊಂಚಲ ಅರ್ಥ ಆಗ್ತಾವಲ್ಲ, ಆ ಕಡೆ ಈ ಕಡೆ ಓಡಾಡಿ ಜಂಪ್ ಮಾಡಿ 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 ಸಕ್ಸಸ್ ಆಗಲಿಲ್ಲ ಅಂತಂದರೆ ದ್ರಾಕ್ಷಿ ಭಾಳ ಹುಳಿ ಇತ್ತು ಅಂದರೆ ನಾವು ಫೂಲಿಶ್ ಆಗಿ. ನಮಗೆ ದ್ರಾಕ್ಷಿ ಹುಳಿ ಆದರೆ ಬೇರೆಯವ್ರಿಗೆ ಹೆಂಗೆ ಸಿಹಿ ಆಗುತ್ತೆ? ದ್ರಾಕ್ಷಿ ದ್ರಾಕ್ಷಿನೇ ಅಲ್ಲ, ಯಶಸ್ಸು ಯಶಸ್ಸೇ ಅಲ್ಲ. ಆದ್ದರಿಂದ
ನಾವು ನಿರಂತರವಾದ ಪ್ರಯತ್ನ ಮಾಡಬೇಕು. ಎಷ್ಟರ ಮಟ್ಟಿಗೆ ಪ್ರಯತ್ನ ಮಾಡಬೇಕು ಅಂದರೆ ವಿ ಶುಡ್ ನಾಟ್ ವೇಸ್ಟ್ ಅ ಸಿಂಗಲ್ ಸೆಕೆಂಡ್ ಆಲ್ಸೋ. ನಮಗೆ ಟೈಮ್ ವ್ಯಾಲ್ಯೂ ಗೊತ್ತಿರೋದಿಲ್ಲ ಸ್ಟೂಡೆಂಟ್ ಲೈಫಲ್ಲಿ. ಸ್ಟೂಡೆಂಟ್ ಲೈಫಲ್ಲಿ ಯಾರು ಟೈಮ್ನ ವೇಸ್ಟ್ ಮಾಡ್ತಾರೋ ಅವರಷ್ಟು ಬಡವರು ಈ ಜಗತ್ತಿನಲ್ಲಿ ಯಾರೂ ಇರೋದಕ್ಕೆ ಸಾಧ್ಯವೇ ಇಲ್ಲ. ಡು ಯು ನೋ ಬರ್ನಾಡ್ ಶಾ? ಬರ್ನಾಡ್ ಶಾ ಗೊತ್ತಾ? ಬರ್ನಾಡ್ ಶಾ ಅವರು ದಾಡಿ ಮಾಡ್ಕೊಳ್ತಿರ್ಲಿಲ್ಲ ಅಂತೆ. ಈಗ ಯಶ್ ಬಿಟ್ಟಿದಾರಲ್ಲ ಹಂಗೆ ದಾಡಿ ಅಲ್ಲ, ಯಶ್ ಫಿಲ್ಮ್ ಸಲುವಾಗಿ ಬಿಟ್ಟಿದಾರಲ್ಲ. ಯಾರೊಬ್ಬರು ಬರ್ನಾಡ್ ಶಾ ಅಂತ ಕೇಳಿದ್ರಂತೆ, ಬರ್ನಾಡ್ ಶಾ ಬರ್ನಾಡ್ ಶಾ ನೀವು ಯಾಕೆ ದಾಡಿ ಮಾಡ್ಕೊಂಡಿಲ್ಲ ಅಂತ ಕೇಳಿದ್ರಂತೆ. ಬರ್ನಾಡ್ ಶಾ ಹೇಳಿದ್ರಂತೆ, ಒಂದು ಸಾರಿ ಶೇವ್ ಮಾಡ್ಕೊಳ್ಳೋದಕ್ಕೆ 4 ನಿಮಿಷ, 4 ನಿಮಿಷ ಗುಣಿಸು 365, 365 ಗುಣಿಸು ನಾನು ಬದುಕಿರೋ ಇಷ್ಟು ವರ್ಷ, ಒಟ್ಟು ಸುಮಾರು 50-60 ತಾಸುಗಳನ್ನು ನಾನು ನನ್ನ ಜೀವನದಲ್ಲಿ ಸಾಧನೆಗಾಗಿ ಬಳಸ್ಕೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಹಂಗಂತ ಶೇವಿಂಗ್ ಮಾಡ್ಕೊದೇ ಇರೋರೆಲ್ಲ ಸಾಧನೆಗಾಗಿ ಬಳಸ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ಲ. ಸಿ ದ ವ್ಯಾಲ್ಯೂ ಆಫ್ ಟೈಮ್. ಜಾನ್ ರಸ್ಕಿನ್ ಗೊತ್ತಾ ನಿಮಗೆ? ಜಾನ್ ರಸ್ಕಿನ್ ಅವ್ರ ಟೇಬಲ್ ಮೇಲೆ ಒಂದು ಪ್ಲಕಾರ್ಡ್, ಒಂದು ಬೋರ್ಡ್ ಇರ್ತಿತ್ತಂತೆ. ಆ ಬೋರ್ಡ್ ಮೇಲೆ ಟುಡೇ ಅಂತ ಬರೆದಿರ್ತದೆ. ಟುಡೇ ಇಟ್ ಈಸ್ ಅವರ್ಸ್, ಟುಡೇ ಈಸ್ ಅವರ್ಸ್. ನೆನ್ನೆ ಸತ್ಯಹುದೀಗ, ನಾಳೆ ಹುಟ್ಟದೇ ಇಹುದು, ಇಂದು ಸ್ವಗವಿರಲದನು ಮರೆ ತಳುವುದೇಕೆ, ಒಬ್ಬ ಕವಿ ಕೇಳ್ತಾನೆ. ನೆನ್ನೆ ಸತ್ ಹೋಗ್ಬಿಟ್ಟಿದೆ, ನಾಳೆ ಹುಟ್ಟೇ ಇಲ್ಲ, ನಮ್ಮ ಕೈಯಲ್ಲಿರೋದು ಇವತ್ತು. ಟುಡೇ ಈಸ್ ಅವರ್ಸ್, ಓನ್ಲಿ ಟುಡೇ ಈಸ್ ಅವರ್ಸ್. ನೆನ್ನೆ ಸತ್ತಿದೆ, ಸಾಯುವ ಮುನ್ನ ಇಂದನ್ನು ಹೆತ್ತಿದೆ, ಇಂದು ತನ್ನೊಡಲಿನಲ್ಲಿ ನಾಳೆಯನ್ನು ಹೊತ್ತಿದೆ, ಸಮಯದ ದಿನ ದಿನದ ಕಥೆ ಇದು. ನೆನ್ನೆ ಸತ್ ಹೋಗ್ಬಿಟ್ಟಿದೆ, ಸಾಯೋಬೇಕಾದ್ರೆ ಹಿಂದಕ್ಕದು ಬರ್ತ್ ಕೊಟ್ಟಿದೆ, ಜನ್ಮ ಕೊಟ್ಟಿದೆ, ಇಂದು ನಾಳೆ ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ. ನಾಳೆನೂ ಅಷ್ಟೆ, ನಾಳೆ ಅನ್ನೋದು ಇದೆಯಲ್ಲ ಅದು ನೆನ್ನೆನೂ ಇತ್ತು, ಇತ್ತಲ್ಲ ನಾಳೆ, ನೆನ್ನೆ ಇತ್ತಲ್ಲ ಇವತ್ತು ಇದೆಯಲ್ಲ ಅದು, ನಾಳೆನೂ ಇರ್ಬೋದು, ಆದರೆ ಇಂದು ಅಂತ ಇದೆಯಲ್ಲ ಅದು ಇವತ್ತು ಮಾತ್ರ ಇರುತ್ತೆ. ನಿಮ್ಗೆ ಅರ್ಥ ಆಗ್ತಾ ಇದೆ? ನಾಳೆ ನೆನ್ನೆನೂ ಇತ್ತು, ಇವತ್ತೂ ಇದೆ, ನಾಳೆನೂ ಬರಬಹುದು, ಆದರೆ ಇಂದು ಮಾತ್ರ ಅದು ಇವತ್ತು ಮಾತ್ರ ಇರುತ್ತೆ. ಇಂದು ಬೆಳಕರೆ ನಾಳೆ ನೆನ್ನೆ ಆಗಿಬಿಡುತ್ತೆ. ಆದ್ದರಿಂದ ಡೋಂಟ್ ವೇಸ್ಟ್ ಟೈಮ್. ಟೈಮ್ ಈಸ್ ವೆರಿ ವ್ಯಾಲ್ಯೂಯಬಲ್. ಇಫ್ ಯು ಕಿಲ್ಸ್ ದ ಟೈಮ್ ವಿಲ್ ಕಿಲ್ಸ್ ಯುವರ್ ಆಂಬಿಷನ್ಸ್, ದ ಟೈಮ್ ವಿಲ್ ಕಿಲ್ಸ್ ಯುವರ್ ಡ್ರೀಮ್ಸ್, ದ ಟೈಮ್ ವಿಲ್ ಡಿಸ್ಟರ್ಬ್ ಹೋಲ್ ಯುವರ್ ಲೈಫ್. ಒಂದೇ ಒಂದು ಅರೆ ಕ್ಷಣ ನೀವು ಹಾಳು ಮಾಡಿದರೆ, ಒಂದೇ ಒಂದು ಗಂಟೆ ನೀವು ವ್ಯರ್ಥ ಕಳೆದ್ರೆ, ಒಂದೇ ಒಂದು ಗಳಿಗೆನ ನೀವು ಉದಾಸೀನ ಮಾಡಿದರೆ, ಉಪಾಸನ ಉಡಾಫೆ ಮಾಡಿ ಕಳೆದುಬಿಟ್ರೆ, ನೀವು ಯಾವತ್ತೂ ಭರಿಸಲಾರದಷ್ಟು ನಷ್ಟ ನಿಮಗಾಗುತ್ತೆ. ಆದ್ದರಿಂದ ನಿರಂತರವಾದ ಪ್ರಯತ್ನ, ಸಮಯದ ಸದ್ಬಳಕೆ ಯಾರು ಮಾಡಿಕೊಳ್ತಾರೋ ಅವ್ರ ಜೀವನದಲ್ಲಿ ಎಂದೂ ಸೋಲೋದಕ್ಕೆ ಸಾಧ್ಯವೇ ಇಲ್ಲ. ಯೋಗ ವಾಸಿಷ್ಠ ಅಂತ ಒಂದು ಗ್ರಂಥ ಇದೆ, ಆ ಗ್ರಂಥದಲ್ಲಿ ಒಂದು ಮಾತಿದೆ, ಸರಿಯಾದ ಮತ್ತು ಉತ್ಸಾಹಪೂರಿತ ಪ್ರಯತ್ನದಿಂದ, ಕೇಳಿಸ್ಕೊಳ್ಳಿ ನೆನ್ಪಿಟ್ಕೊಳ್ಳಿ, ಸರಿಯಾದ ಮತ್ತು ಉತ್ಸಾಹಪೂರಿತ ಪ್ರಯತ್ನದಿಂದ ಈ ಜಗತ್ತಿನಲ್ಲಿ ಪಡೆಯಲಾರದ ವಸ್ತು ಯಾವುದೂ ಇಲ್ಲ, ಯಾವುದೂ ಇಲ್ಲ. ನಿನಗೇನಾದರೂ ಬೇಕು ಅಂತ ನಿನಗೆ ಅನ್ನಿಸಿದರೆ, ಎಲ್ಲಿಗಾದರೂ ಹೋಗಬೇಕು, ಯಾವುದಾದ್ರೂ ಗುರಿ ಮುಟ್ಟಬೇಕು ಅಂತ ನಿನಗೆ ಕನಸಿದ್ರೆ, ಸರಿಯಾದ ಮತ್ತು ಉತ್ಸಾಹಪೂರಿತ ಪ್ರಯತ್ನ ಒಂದೇ ನಿನ್ನ ಹತ್ರ ಇದ್ರೆ ಸಾಕು. ಹೂ ಎವರ್ ಯು ಮೇ ಬಿ, ಯಾರೇ ಇರಲಿ, ಆ ಗೋಲ್ನ ನೀನು ರೀಚ್ ಆಗಬಲ್ಲೆ ಅಂತ ಯೋಗ ವಾಸಿಷ್ಠ ಗ್ರಂಥದಲ್ಲಿ ಹೇಳ್ತದೆ. ಆದ್ದರಿಂದ ಪ್ರೀತಿಯ ಸೋದರ ಬಂಧುಗಳೇ, ದೊಡ್ಡ ದೊಡ್ಡ ಕನಸಿನ ಮೂಟೆಗಳನ್ನು ಹೊತ್ತು ನೀವು ಧಾರವಾಡಕ್ಕೆ ಬಂದಿದ್ದೀರಿ. ಐ ಡೋಂಟ್ ನೋ ನೀವು ಎಲ್ಲೆಲ್ಲಿಂದ ಬಂದಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಮತ್ತು ನಿಮ್ಮ ಮನೆಗಳ ಪರಿಸ್ಥಿತಿನೂ ನನಗೆ ಗೊತ್ತಿಲ್ಲ. ನೀವು ಪ್ರತಿ ಕ್ಷಣ ಜಾಗರೂಕರಾಗಿರ್ಬೇಕು, ಬಿ ಅವೇರ್, ಎಚ್ಚರಿರಿ. ನೆನ್ನೆ ಬಗ್ಗೆ ನಾಳೆ ಬಗ್ಗೆ ಯೋಚನೆ ಮಾಡಬೇಡಿ. ಬರೀ ಕನಸಲ್ಲೇ 3 ತಿಂಗಳು ಕಳೆದುಬಿಟ್ರೆ ಇನ್ನು 3 ತಿಂಗಳಲ್ಲಿ ಏನು ಮಾಡೋದಕ್ಕೆ ಆಗೋದಿಲ್ಲ. ಒಂದೊಂದು ಕ್ಷಣ, ಒಂದೊಂದು ದಿನ ನಿಮ್ಮ ಜೀವನದ ಸಂಹಿತೆ ಬರ್ಕೊಳ್ಳೋದಕ್ಕೇನೆ ಇರುವಂಥ ಅವಕಾಶ ಅಂತ ನೀವು ಭಾವಿಸಿ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಬಹುತೇಕ ಜಗತ್ತಿನಲ್ಲಿ ನಿಮ್ಮಷ್ಟು ಅದೃಷ್ಟಶಾಲಿಗಳು, ನಿಮ್ಮಷ್ಟು ಯಶಸ್ವಿ ವ್ಯಕ್ತಿಗಳು ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಭಾವನೆಯೊಂದಿಗೆ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಬಹುತೇಕ ಇಲ್ಲಿ ಕೆ ಎಸ್ ನೋರ ಎಲ್ಲರೂ ಕೆ ಎಸ್ ಪಿ ಎಸ್ ಐ ಅಲ್ಲ, ಒಂದು ಸಂಸ್ಥೆಯಾಗಿ ಇವ್ರು ಇಷ್ಟೇ ಮಾಡಬಾರ್ದು, ಇದಕ್ಕಿಂತ ಇನ್ನೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಮಾಡಿದರೆ ಅವರು ನಿಮಗಾಗಿ ಏನೋ ಕಷ್ಟಪಡ್ತಿದ್ದಾರೆ ಅಂತ ಮಾತ್ರ ಅರ್ಥ. ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕಷ್ಟೆ. ನನಗೆ ಗೊತ್ತಿದೆ, ನಾನು ಭಾಳ ಕಡೆ ತಿರುಗಾಡಿದ್ದೀನಿ, ಶಾಲಾ ಕಾಲೇಜುಗಳಿಗೆ ಹೋಗ್ತಿರ್ತೀನಿ. ಎಲ್ಲಿ ಎಡವಟ್ಟಾಗುತ್ತೆ ಸಾಧಕರ ಜೀವನದಲ್ಲಿ ಅಂದರೆ, ಇರೋದನ್ನು ಬಳಸ್ಕೊಳ್ಳೋದ್ರಲ್ಲಿ ಎಡವಟ್ಟಾಗುತ್ತೆ. ನಾನು ಆ ಥರದ್ದು ಅನುಭವಿಸಿದ್ದೀನಿ. ನನಗೂ ಚಿಕ್ಕ ಹುಡುಗ ಇದ್ದಾಗ ನಮ್ಮ ಗುರುಗಳು ದೊಡ್ಡ ದೊಡ್ಡ ಪುಸ್ತಕ ಕೊಡ್ತಿದ್ರು ಓದೋದಕ್ಕೆ.
ನಾನು ಅದನ್ನ ಬ್ಯಾಗಲ್ಲಿ ಇಟ್ಕೊಂಡೆ ಒಂದೊಂದು ವಾರ ಕಳೀತಿದ್ದೆ. ಒಂದು ವಾರ ಆದ್ಮೇಲೆ ಓದಿದ್ಯಾ ಅಂತ ಕೇಳ್ತಿದ್ರು, ಓದಿದೆ ಅಂತಿದ್ರು ಕೊಡು ಅಂತಿದ್ರು ಕೊಟ್ಬಿಡ್ತಿದ್ರು. ಹಂಗೆ ಮೂರುವರೆ ತಿಂಗಳು ಕೇಳಿದ್ಯಾ ಅರ್ಥ ಮಾಡ್ಕೊಂಡ್ಯಾ ಅಂತ ಅವ್ರು ಅಂದಾಗ, ಕೇಳಿದೆ ಅರ್ಥ ಮಾಡಿದೆ ಓದ್ದೆ ಅಂತಂದ್ರೆ ನೀವು ಸ್ವತಃ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕೊಳ್ತಾ ಇದ್ದೀರಿ ಅಂತ ಅರ್ಥ. ಯು ಆರ್ ಚೀಟಿಂಗ್ ಯುವರ್ಸ್, ಯು ಆರ್ ನಾಟ್ ಚೀಟಿಂಗ್ ಯುವರ್ ಪ್ಯಾರೆಂಟ್ಸ್, ಯು ಆರ್ ನಾಟ್ ಟೀಚಿಂಗ್ ಯುವರ್ ಟೀಚರ್ಸ್. ಟೀಚರ್ಸು ಪ್ಯಾರೆಂಟ್ಸು ಅವ್ರ ಡ್ಯೂಟಿ ಅವ್ರು ಮಾಡಿದಾರಷ್ಟೇ. ಆದ್ದರಿಂದ ಒಂದು ಒಳ್ಳೆಯ ಏಮ್, ಒಂದು ಒಳ್ಳೆಯ ಡ್ರೀಮ್ ಎರಡೂ ಇತ್ತು ಅಂದರೆ ಈ ಸಂಸ್ಥೆ ಹೆಸರಿದೆಯಲ್ಲ ದ ಯೂನಿಕ್ ಡ್ರೀಮ್, ಅದು ಸಕ್ಸಸ್ ಆಗುತ್ತೆ, ಸಾರ್ಥಕ ಆಗುತ್ತೆ. ಅಂಥ ಅವಕಾಶ ನಿಮ್ಮ ಜೀವನದಲ್ಲಿ ಬರಲಿ. ನೀವೆಲ್ಲ ಸಮಾಜದ ಮೇಲ್ಪದರಿಗೆ ಬಂದು ಸಮಾಜ ಸೇವೆ ಮಾಡುವ ಮನೋಭಾವ ಬರಲಿ ಅಂತ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.